Hi and welcome to episode 13 of Ladakh Bike Ride. ಮನಾಲಿಲಿ ನಾವು ಬಂದಾಗಲಿಂದ ಮಳೆ ಬಿಟ್ಟರೆ ಬೇರೆ ಏನು ನೋಡೋಕ್ಕಾಗ್ತಿಲ್ಲ. ಸೊ ಬೆಳಗ್ಗೆಯಿಂದ ನಾವು ಇಲ್ಲೇ ರೂಮಲ್ಲೇ ಇದ್ದೀವಿ, ಮಳೆ ಬರ್ತಾನೆ ಇದೆ. ಬೇಜಾರಾಗಿ ಹೋಟೆಲ್ ಹಾಲಿವುಡ್ಡಲ್ಲೇ ರೂಮ್ ಕೂಡ ಚೇಂಜ್ ಮಾಡಿದ್ರಿ. ಇದು ವ್ಯೂ ಹೋಟೆಲ್ದು. ಕೆಳಗಡೆ 2 ಬೆಡ್ಸ್ ಇದೆ, ಮೇಲ್ಗಡೆ ಇನ್ನೂ 2 ಬೆಡ್ಸ್ ಇದೆ. ಮಲ್ಕೊಂಡಿದ್ದೀವಿ ಶಿವ ಅಂತ ಅಷ್ಟೇ. ಕಿಟಕಿಯಿಂದ ನೋಡೋಣ ತಡೀರಿ. ಫುಲ್ಲು ಮೋಡ ಇದೆ. ಇನ್ನೂರೈವತ್ತು ಕಿಲೋಮೀಟ್ರ್ಗಳು ಕ್ಲಚ್ ಲಿವರ್ ಕಟ್ಟಾಗಿ ಓಡಿಸಿದ್ದೆ. ಕೊನೆಗೂ ಕ್ಲಚ್ ಲಿವರ್ ಸಿಕ್ತು ಇಲ್ಲಿ. ಸಮಯ ಈಗ 4:15 ಆಗಿದೆ. ಹಡಿಂಬ ಮಾತಾ ಟೆಂಪಲ್ ಕಡೆಗೆ ಹೊರಟಿದ್ದೀವಿ. ಬೆಳಗ್ಗೆಯಿಂದ ಬರೀ ಮಳೆ ಬರ್ತಾನೆ ಇತ್ತು, ಸೊ ಆಪ್ಷನ್ ಏನೂ ಇರಲಿಲ್ಲ. ಸೊ ಫೈನಲಿ ಆಚೆ ಬಂದಿದ್ದೀವಿ ಟೆಂಪಲ್ ವಿಸಿಟ್ ಮಾಡೋಕ್ಕೆ. ಹಡಿಂಬ ಟೆಂಪಲ್ ರೀಚ್ ಆಗಿದ್ದೀವಿ. ಇಲ್ಲಿ ಉದ್ದುದ್ದ ಮರಗಳಿವೆ. ಒಂದು ಫಾರೆಸ್ಟಲ್ಲಿರೋ ವೈಬ್ಸ್ ಬರುತ್ತೆ. ದೇವದಾರು ಕಾಡು ಅಂತಲೇ ಹೇಳ್ತಾರೆ ಇದನ್ನು. ಇಡೀ ಇಂಡಿಯಾದಲ್ಲಿ ನವರಾತ್ರಿ ಬಂತು ಅಂದರೆ ದುರ್ಗಾ ಮಾತಾಗೆ ಪೂಜೆ ಮಾಡ್ತೀವಿ. ಆದರೆ ಮನಾಲಿಲಿರೋ ಜನ ಹಡಿಂಬಾ ದೇವಿಗೆ ಪೂಜೆ ಮಾಡ್ತಾರೆ. 1553ನೇ ಇಸ್ವಿಲಿ ಮಹಾರಾಜ ಬಹದ್ದೂರ್ ಸಿಂಗ್ ಅವರು ಕಟ್ಸಿರೋದು ಇದನ್ನು. ಗೋಡೆಗಳು ನೋಡಿ ಫುಲ್ ಮಣ್ಣಿಂದ ಕಟ್ಟಿದ್ದಾರೆ. ಇದನ್ನು ಸಪೋರ್ಟಿಂಗ್ಗೆ ಮರಗಳನ್ನ ಬಳಸಿದ್ದಾರೆ. ದರ್ಶನ ಮುಗಿಸಿ ಹೊರಟಿದ್ದೀವಿ ವಾಪಸ್ಸು ರೂಮ್ ಕಡೆಗೆ. ಎಲ್ಲಿಗೆ ಹನಿ ಕೂಡ ಬರ್ತಾ ಇದೆ. ಬೋರ್ಡ್ ನೋಡಿದ್ದೇನೆ ನಿಂತ್ಕೋಬೇಕು ಅನ್ನಿಸ್ಬಿಡ್ತು. ಮಡ್ರಾಸ್ ಕೆಫೆ. ನಂಬಿಯಾರ್ ಆಲ್ರೆಡಿ ಒಳಗಡೆ ನಿಂತಿದ್ದಾನೆ. ನಾಲ್ಗೆ ಎಲ್ಲ ಸೀದೋಗ್ಬಿಟ್ಟಿದೆ ಪರಾತ ತಿಂದು. ಇಲ್ಲಿ ದೋಸೆ, ಇಡ್ಲಿ, ವಡೆ ಇದನ್ನು ತಿಂದು ಖುಷಿ ಪಡ್ತೀವಿ. ಮನಾಲಿ ಮಾರ್ಕೆಟ್ ರೋಡಲ್ಲಿದ್ದೀವಿ. ಮಾಲ್ ರೋಡ್ ಅಂತಲೂ ಹೇಳ್ತಾರೆ. ಬಾಯ್ಸ್ ನೋಡಿ ಇಲ್ಲೂ ಹೆಲ್ಮೆಟ್ ಹಾಕ್ಕೊಂಡು ವಾಕಿಂಗ್ ಮಾಡ್ತಾ ಇದ್ದಾರೆ. ಹಾಯ್ ಆ್ಯಂಡ್ ವೆಲ್ಕಮ್ ಟು ಡೇ 14 ಆಫ್ ಲದಾಖ್ ಬೈಕ್ ರೈಡ್. ಇವತ್ತಿನ ನಮ್ಮ ಪಯಣ ಮನಾಲಿಯಿಂದ ಚಂಡೀಗಢ್ ಕಡೆಗೆ. ಮನಾಲಿಯಿಂದ ಚಂಡೀಗಢ್ ಆಲ್ಮೋಸ್ಟ್ ಒಂದು 315 ಕಿಲೋಮೀಟರ್ಸ್ ಇದೆ. ಗೂಗಲ್ ಮ್ಯಾಪ್ಸೇ 8 hours 20 minutes ತೋರಿಸ್ತಿದೆ. ಸೊ ಈ ಲೆಕ್ಕದಲ್ಲಿ ನಾವು ರೀಚ್ ಆಗೋಷ್ಟರಲ್ಲಿ 6:30 ಆಗಬೇಕು. ಆದರೆ ಮಧ್ಯದಲ್ಲಿ ಬ್ರೇಕ್ಸ್ ತೊಗೊಳೋದ್ರಿಂದ ಒಂದು 7:30-8 ಆದರೂ ಮಿನಿಮಮ್ ಆಗುತ್ತೆ. ಮನಾಲಿ ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನೀವು ದೊಡ್ಡ ಬಂಡೆ ಕಲ್ಲುಗಳೇ ಉರುಳಿ ರೋಡ್ ಮೇಲೆ ಬಿದ್ದುಬಿಟ್ಟಿದೆ. ಆ್ಯಕ್ಚುಲಿ ಕ್ಲೌಡ್ ಬರ್ಸ್ಟ್ ಆಗಿತ್ತು. ಇಲ್ಲಿ ಮಳೆ ವಿಪರೀತವಾಗಿ ಸುರಿದ್ಬಿಟ್ಟಿತ್ತು. ನಾವು ಆವಾಗ ಕಾರ್ಗಿಲಿಂದ ಲೇ ಕಡೆ ಹೊರಟಿದ್ರಿ. ಸೊ ಲೇ ರೀಚ್ ಆದಾಗ ಗೊತ್ತಾಯಿತು ಇಲ್ಲಿ ಕನೆಕ್ಟಿವಿಟಿನ ಡಿಸ್ಟರ್ಬ್ ಆಗೋಗಿದೆ ಅಂತ. ಫೈನಲಿ ಇಲ್ಲೆಲ್ಲ ಏನೋ ಅಷ್ಟೇನು ಅನ್ನಿಸ್ತಿಲ್ಲ, ಬಟ್ ನೋಡೋಣ ಮುಂದೆ ಏನಾಗಿದೆಯೋ ಗೊತ್ತಿಲ್ಲ. ನಮ್ಮ ಪ್ಲ್ಯಾನಲ್ಲಿ ನಾವು ಕಸೋಲ್ ಹೋಗಬೇಕು ಅಂತ ಅಂದ್ಕೊಂಡಿದ್ರಿ. ಆದರೆ ಇಲ್ಲಿ ನಿನ್ನೆಯಿಂದ ವಿಪರೀತವಾಗಿ ಮಳೆ ಬರ್ತಿದೆ. ಸುಮ್ಮನೆ ಚಾನ್ಸ್ ತೊಗೊಳೋದು ಬೇಡ, ನಾವು ಇಲ್ಲಿ ತಿರ್ಗಾ ತಗ್ಲಾಕೊಳೋದು ಬೇಡ ಅಂತ ಹೊರಟ್ಬಿಟ್ಟಿದ್ದೀವಿ ಸೀದಾ ಚಂಡೀಗಢ್ ಕಡೆಗೆ. ಆನ್ ದ ವೇ ನಮಗೆ ಫಸ್ಟ್ ಸಿಗೋ ಜಾಗ ಬಂದು ಕುಲು ಆಗಿದ ಮೇಲೆ ಅವತ್ ಅಂತ ಒಂದು ಜಾಗ ಸಿಗುತ್ತೆ. ಆಮೇಲೆ ಪಂಡೋ ಡ್ಯಾಮ್, ಮಂಡಿ, ಸುಂದರ್ ನಗರ್, ಬರ್ಮಾನ, ಬಿಲಾಸ್ಪುರ್, ಸ್ವರ್ಘಾಟ್, ಕೀರತ್ಪುರ್ ಸಾಹೇಬ್, ಆಮೇಲೆ ಚಂಡೀಗಢ್. ಕುಲು ಎಂಟ್ರ್ ಆಗ್ತಾ ಇದ್ದೀವಿ. ಸೊ ಅಲ್ಲಿ ಲೆಫ್ಟ್ ತೊಗೊಂಡಿದ್ರೆ ಕುಲು ಒಳಗಡೆ ಹೋಗ್ಬೋದು. ಇವಾಗ ಬೈಪಾಸ್ ಕಡೆಯಿಂದ ಹೋಗ್ತೀವಿ. ಜನರಲಿ ಕುಲು ಮನಾಲಿ ಅಂತಲೇ ಹೇಳ್ತಾರೆ, ಮನಾಲಿ ಅಂತ ಹೇಳಲ್ಲ, ಕುಲು ಮನಾಲಿ ಅಂತಲೇ ಹೇಳ್ತಾರೆ. ಆದರೆ ಜನ ಜಾಸ್ತಿ ಮನಾಲಿನ ವಿಸಿಟ್ ಮಾಡ್ತಾರೆ, ಕುಲುನ ವಿಸಿಟೇ ಮಾಡಲ್ಲ.
ಲೆಫ್ಟ್ ಸೈಡಲ್ಲಿ ನೋಡಿ ಲ್ಯಾಂಡ್ಸ್ಲೈಡ್ ಆಗಿರೋ ಸಪೋರ್ಟಿಂಗ್ ಸ್ಟ್ರಕ್ಚರ್ನ ಬಿಲ್ಡ್ ಮಾಡಿದ್ದಾರೆ. ರೈಟ್ ಸೈಡಲ್ಲಿ ಕುಲು ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀನಿ ತಡೀರಿ. ದಿಸ್ ಈಸ್ ಕುಲು ಫಾರ್ ಯು. ಒಂದು 20,000 ಜನ ಇದ್ದರೆ ಹೆಚ್ಚು ಇಲ್ಲಿ. ಬೆಟ್ಟದ ಮೇಲೇ ಮನೆಗಳನ್ನ ಕಟ್ಕೊಂಡಿದ್ದಾರೆ ಇಲ್ಲೆಲ್ಲ. ಅದು ಹೆಂಗೆ ಕಟ್ಕೊತಾರೇನೋಪ್ಪ ಇಲ್ಲೆಲ್ಲ ಜನಗಳು. ಅನ್ಸರ್ಟನಿಟಿ ಸಿಕ್ಕಾಬಟ್ಟೆ ಜಾಸ್ತಿ ಇದೆ. ಮಳೆ ಆದಾಗ ಏನು ಬೇಕಾದ್ರೂ ಆಗ್ಬೋದು. ಲೆಫ್ಟ್ ಸೈಡಲ್ಲಿ ರೋಡ್ನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ರೀಸನ್ ಏನು ಅಂತ ಗೊತ್ತಾಗಲಿಲ್ಲ. ನೋಡೋಣ, ಏನಾರು ಆಗಿರ್ಬೋದು ಅಂತ ಕಾಣುತ್ತೆ. ಓ, ಲ್ಯಾಂಡ್ಸ್ಲೈಡೇ ಆಗೋಗಿದೆ ಇಲ್ಲಿ, ಅದಕ್ಕೆ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ. ಈ ಜಾಗದ ಹೆಸರು ಭುಂಟರ್ ಅಂತ. ಇಲ್ಲಿ ಲೆಫ್ಟ್ ತಗೊಂಡ್ರೆ ಮಣಿಕರನ್ ಕಡೆ ಹೋಗ್ಬೋದು, ದಟ್ ಈಸ್ ಕಸೋಲ್. ನಮ್ಮ ಪ್ಲ್ಯಾನಲ್ಲಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಡ್ರಾಪ್ ಮಾಡಿದ್ದೀವಿ. ಇಲ್ಲಿಂದ 250 ಕಿಲೋಮೀಟರ್ಸ್ ಇದೆ. ಗೂಗಲ್ ದೇವರು 7 ಅವರ್ಸ್ ಬೇಕು ಅಂತ ಹೇಳ್ತಿದ್ದಾರೆ. ರೋಡ್ಸ್ ತುಂಬ ಚೆನ್ನಾಗಿದೆ, ಸ್ಪೀಡ್ನ ಪಿಕಪ್ ಮಾಡ್ಬೋದು. ಬಟ್ ಮಂಡಿಯಿಂದ ಕಿರತ್ಪುರ್ ಸಾಹೇಬ್ವರೆಗೂ ಫುಲ್ ಘಾಟ್ ಸೆಕ್ಷನ್ ಇರುತ್ತೆ. ಅಷ್ಟೇನು ಚೆನ್ನಾಗಿರಲ್ಲ ರೋಡ್ಸಲ್ಲಿ. ನೋಡೋಣ. ಅವತ್ತು ರೀಚ್ ಆಗಿದ್ದೀವಿ. ಇಲ್ಲೊಂದು ಟನಲ್ ಇದೆ. ಇದು 2.8 ಕಿಲೋಮೀಟರ್ಸ್ ಲಾಂಗ್ ಇದೆ. 2006 ಬಿಲ್ಡ್ ಮಾಡಿದ್ದಾರೆ. ಬೇರೆ ಟನಲ್ ಅಷ್ಟೇನು ಚೆನ್ನಾಗಿಲ್ಲ ಇದು ನೋಡೋದಕ್ಕೆ. ಒಳಗಡೆ ಗೇಟ್ವೇ ಟು ಮನಾಲಿ ಅಂತಲೇ ಹೇಳ್ಬೋದು ಈ ಟನಲ್ನ. ನ್ಯಾಷನಲ್ ಹೈವೇ ಅಥಾರಿಟಿ ಅವರು ಇಲ್ಲಿ ಮೆಗಾ ಪ್ರಾಜೆಕ್ಟೇ ಮಾಡ್ತಾ ಇದ್ದಾರೆ, ಕನೆಕ್ಟಿಂಗ್ ಚಂಡೀಗಢ್ ಆ್ಯಂಡ್ ಮನಾಲಿ. ಸೊ ತುಂಬ ಟನಲ್ಸ್ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಇದು ತುಂಬ ಹಳೆ ಟನಲ್ ಆ್ಯಕ್ಚುಲಿ. ಇದ್ರ ಪಕ್ಕದಲ್ಲೇ ಇನ್ನೊಂದು ಹೊಸ ಟನಲ್ ಇದೆ, ಆದರೆ ಅದಿನ್ನೂ ಇನಾಗ್ರೇಟ್ ಆಗಿಲ್ಲ. ಅದು ಇದ್ರದ್ದು ಮೇಂಟೆನೆನ್ಸ್ ಕೂಡ ಮಾಡೋದು ಕಷ್ಟನೇ, ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ರೈಟ್ ಸೈಡಲ್ಲಿ ನೋಡಿ ಇನ್ನೊಂದು ಟನಲ್ಲು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಈ ನದಿ ಏನು ಹರಿತಿದೆ ಲೆಫ್ಟ್ ಸೈಡಲ್ಲಿ, ಮೋಸ್ಟ್ಲಿ ಅದು ಬೀಚ್ ನದಿ ಅಂತಲೇ ಕಾಣುತ್ತೆ. ಇದ್ರ ಮೇಲೆ ಒಂದು ಡ್ಯಾಮ್ ಇದೆ ಮುಂದೆಗಡೆ, ಪಂಡೋ ಡ್ಯಾಮ್ ಅಂತ. ಪಕ್ಕದಲ್ಲಿ ಒಂದು ವಾಟರ್ ಫಾಲ್ಸ್ ಕಾಣಿಸ್ತಾ ಇದೆ, ತೋರಿಸ್ತೀನಿ ತಡೀರಿ ಹತ್ರ ಹೋದಾಗ. ಸಕ್ಕತ್ತಾಗಿದೆ ಫಾಲ್ಸ್ ನೋಡೋದಕ್ಕೆ. ಈ ಮಾತಾ ಟೆಂಪಲ್ ಲೆಫ್ಟ್ ಸೈಡಲ್ಲಿರೋದು. ಸರಸ್ವತಿ ದೇವ್ರನ್ನ ಪೂಜಿಸ್ತಾರೆ ಇಲ್ಲಿ. ಸ್ಮಾಲ್ ಟೆಂಪಲ್. ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ಸ್ಮಾಲ್ ಶೆಡ್ಸ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಯಾವ ಧೈರ್ಯದ ಮೇಲೆ ಇವ್ರು ಮಾಡ್ತಿದ್ದಾರೆ ಅದು ದೇವ್ರಿಗೆ ಗೊತ್ತವರು. ಲೊಕೇಶನ್ ನೋಡಿದ್ರೆ ಯಾವಾಗ ಬೇಕಾದ್ರೂ ಕಲ್ಗಳು ಉರುಳ್ಕೊಂಡು ಬೀಳೋ ಥರ ಇದೆ, ಬಟ್ ಅದು ಯಾವ ಧೈರ್ಯನೋ ಏನೋ. ಇಲ್ಲಿ ನೋಡಿ ಟನಲ್ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಆವಾಗಲೇ ನೋಡಿದ್ದು ನೀವು ಸಿಂಗಲ್ ಟ್ಯೂಬ್ ಇತ್ತು, ಇಲ್ಲಿ ಡಬಲ್ ಟ್ಯೂಬ್ ಇದೆ. ಇವತ್ತು ನಾವು 315 ಕಿಲೋಮೀಟರ್ಸ್ ಏನು ರೈಡ್ ಮಾಡ್ತಿದ್ದೀವಿ, ಇದರಲ್ಲಿ ಆಲ್ಮೋಸ್ಟ್ 233 ಕಿಲೋಮೀಟರ್ಸ್ ಬಂದು ಘಾಟ್ ಸೆಕ್ಷನ್ ಇರುತ್ತೆ ನಮಗೆ. ಸೊ ದಟ್ಸ್ ದ ಟ್ರಿಕಿ ಪಾರ್ಟ್ ಇಯರ್. ಫುಲ್ ಡ್ರೈನ್ ಆಗಿಬಿಡ್ತೀವಿ ಪಕ್ಕ. ಅದರಲ್ಲೂ ಇದು 14th ಡೇ ನಮ್ಮದು.
ದೂರದಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಪಂಡೋ ಡ್ಯಾಮ್ ಅಂತ. ಮೇ ಬಿ ಅದ್ರ ಮೇಲೆ ನಾವು ಹೋಗ್ತೀವಿ ಅನಿಸುತ್ತೆ, ನೋಡೋಣ ತಡೀವಿ. ಎಸ್, ಅದ್ರ ಮೇಲೇ ಹೋಗ್ತಾ ಇದ್ದೀವಿ. ಇದೊಂದು ಹೈಡ್ರೋ ಎಲೆಕ್ಟ್ರಿಸಿಟಿ ಸಂಬಂಧಪಟ್ಟಿರೋ ಒಂದು ಪ್ರಾಜೆಕ್ಟು, ಅದ್ರ ಸಂಬಂಧಪಟ್ಟಿರೋ ಒಂದು ಡ್ಯಾಮ್ ಇದು. 1977 ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಈ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಹೈಡ್ರೋ ಎಲೆಕ್ಟ್ರಿಸಿಟಿ ಸಂಬಂಧಪಟ್ಟಿದ್ದ ಪ್ರಾಜೆಕ್ಟ್ಸು ತುಂಬ ಜಾಸ್ತಿನೇ ಇದೆ. ಇಲ್ಲಿ ನೋಡಿ, ಲ್ಯಾಂಡ್ಸ್ಲೈಡ್ ಆಗಿ ಅರ್ಧ ರೋಡೇ ಕವರ್ ಆಗಿ ಹೋಗಿದೆ. ಬೆಟ್ಟಗಳಿಂದ ಕಲ್ಲುಗಳೆಲ್ಲ ಬಂದು ರೋಡ್ ಮೇಲೆ ಬಿದ್ದುಬಿಟ್ಟಿದೆ. ಇಲ್ಲಿ ಕರ್ನಾಟಕದಲ್ಲಿ ನಾವು ಲ್ಯಾಂಡ್ಸ್ಲೈಡ್ ಅನ್ನೋ ಪದನ ಇತ್ತೀಚೆಗೆ ಮಾತ್ರ ಕೇಳ್ತಾ ಇದ್ದೀವಿ, ಆದರೆ ಈ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಇದು ಕಾಮನ್. ಕ್ಯಾಪಲ್ಲಿ ಇದು ಯಾವುದೋ ಒಂದು ಸ್ವಲ್ಪ ಚೆನ್ನಾಗಿರೋ ರೋಡ್ ಸಿಕ್ಕಿದೆ. ಒಂದು 2 ಕಿಲೋಮೀಟರ್ಸಿಂದ ಹಿಂಗೆ ಇದೆ. ಲೈಟಾಗಿ ಟ್ರಾಫಿಕ್ ಜಾಮ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಅರೆ, ಈ ಥರ ರೋಡಲ್ಲಿ ಜಾಮ್ ಆದಾಗ ಹಿಂದೆಗಡೆ ಮಾತ್ರ ನಿಂತ್ಕೋಬಾರ್ದು, ಎಸ್ಪೆಷಲಿ 2 ವೀಲರ್ ತೊಗೊಂಬಂದಿದ್ರೆ. ರಾಂಗ್ ಸೈಡ್ ಆದರೂ ಹೋಗಿ ಮುಂದೆಗಡೆ ಹೋಗಲೇಬೇಕು, ಇಲ್ಲಾಂದರೆ ಟೈಮ್ ಅನ್ನೆಸೆಸರಿ ಆಗಿ ತುಂಬ ವೇಸ್ಟ್ ಆಗಿಬಿಡುತ್ತೆ. ಇಲ್ಲೂ ಲ್ಯಾಂಡ್ಸ್ಲೈಡ್ ಆಗಿದೆ, ಅದಕ್ಕೆ ಈ ಜಾಮ್ ಆಗಿರೋದು. ಇಲ್ಲಿ ಮಂಡಿ ರೀಚ್ ಆಗಿದ್ದೀವಿ. ಇನ್ ಕೇಸ್ ನಾವು ಕಸೋಲ್ಗೆ ಹೋಗಿ ಬಂದಿದ್ರೆ ನಾವಿಲ್ಲಿ ನೆಕ್ಸ್ಟ್ ಸ್ಟೇ ಮಾಡ್ತಿದ್ರಿ. ಇವಾಗ ಸೀದಾ ಹೋಗೋದಷ್ಟೇ. ಚಂಡೀಗಢ ಇನ್ನೂ 199 ಕಿಲೋಮೀಟರ್ಸ್ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ. ಸಮಯ ಈಗ 1:40. ಗೂಗಲ್ ದೇವರು ಹೇಳ್ತಿದ್ದಾರೆ 7 ಗಂಟೆ ಆಗುತ್ತೆ ನೀವು ರೀಚ್ ಆಗಲಿಕ್ಕೆ ಅಂತ. ಸೊ 5 hours 20 minutes ಬೇಕು ಒಟ್ಟಾರೆ. ಸೊ ಲದಾಖ್ ಸೀರೀಸ್ದು ಇದು 13th ಎಪಿಸೋಡು. ಸೊ ಎಪಿಸೋಡ್ 1ಅಲ್ಲಿ ಬಂದು, ಸೊ ಇಟ್ಸ್ ಎ ಸ್ಟಾರ್ಟರ್ ಅಂತ ಹೇಳ್ಬೋದು. ಬೆಂಗಳೂರು ಟು ಡೆಲ್ಲಿ ಹೋಗಿದ್ದು, ಆಮೇಲೆ ಅಲ್ಲಿ ಗತಿ ಟ್ರಾನ್ಸ್ಪೋರ್ಟಲ್ಲಿ ನಮ್ಮ ವೆಹಿಕಲ್ನ ಕಲೆಕ್ಟ್ ಮಾಡ್ಕೊಂಡಿದ್ದು ಕಂಟೆಂಟ್ ಇದೆ ಅದರಲ್ಲಿ. ಎಪಿಸೋಡ್ 2ಅಲ್ಲಿ ಬಂದು ನಾವು ಡೆಲ್ಲಿ ಟು ಉಧಂಪುರ್ ಟ್ರಾವೆಲ್ ಮಾಡಿದ್ದಿದೆ. ಎಪಿಸೋಡ್ 3ಅಲ್ಲಿ ಉಧಂಪುರ್ ಟು ಶ್ರೀನಗರ್. ಎಪಿಸೋಡ್ 4ಅಲ್ಲಿ ಶ್ರೀನಗರ್ ಟು ಕಾರ್ಗಿಲ್. ಎಪಿಸೋಡ್ 5ಅಲ್ಲಿ ಕಾರ್ಗಿಲ್ ಟು ಲೇ. ಎಪಿಸೋಡ್ 6ಅಲ್ಲಿ ಲೇನ ಎಕ್ಸ್ಪ್ಲೋರ್ ಮಾಡಿದ್ರಿ. ಎಪಿಸೋಡ್ 7ಅಲ್ಲಿ ಲೇ ಟು ಕಾರ್ದುಂಗ್ಲಾ ಆ್ಯಂಡ್ ದೆನ್ ಅಲ್ಲಿಂದ ನಾವು ದಿಸ್ಕಿಟ್ಗೆ ಹೋಗಿದ್ರಿ. ಎಪಿಸೋಡ್ 8ಅಲ್ಲಿ ದಿಸ್ಕಿಟ್ಟಿಂದ ನಾವು ಸುಮೂರಿಗೆ ಬಂದ್ರಿ. ಸುಮೂರಿಂದ ಸಿಯಾಚಿನ್ ಬೇಸ್ಗೆ ಹೋದ್ರಿ. ಸಿಯಾಚಿನ್ ಬೇಸ್ ಕ್ಯಾಂಪಿಂದ ವಾಪಸ್ ತಿರ್ಗಾ ಸುಮೂರಿಗೆ ಬಂದು ನೈಟ್ ಸ್ಟೇ ಮಾಡಿದ್ರಿ. ಎಪಿಸೋಡ್ 9ಅಲ್ಲಿ ನಾವು ಸುಮೂರಿಂದ ಪ್ಯಾಂಗಾಂಗ್ ಕಡೆಗೆ ಹೋದ್ರಿ. ಎಪಿಸೋಡ್ 10ಅಲ್ಲಿ ಪ್ಯಾಂಗಾಂಗಿಂದ ಕಾರು. ಎಪಿಸೋಡ್ 11ಅಲ್ಲಿ ಕಾರುವಿಂದ ಸರ್ಚು. ಎಪಿಸೋಡ್ 12ಅಲ್ಲಿ ಸರ್ಚು ಇಂದ ಮನಾಲಿ. ಆ್ಯಂಡ್ ದಿಸ್ ಈಸ್ ಅವರ್ 13th ಎಪಿಸೋಡ್. ಇದರಲ್ಲಿ ಮನಾಲಿ ಎಕ್ಸ್ಪ್ಲೋರ್ ಮಾಡಿದ್ರಿ ಫಸ್ಟ್ ಹಾಫಲ್ಲಿ. ಇವಾಗ ಮನಾಲಿ ಟು ಚಂಡೀಗಢ ಕಡೆ ಹೊರಟಿದ್ದೀವಿ. ಇನ್ ಕೇಸ್ ನೀವು ಯಾವುದಾದ್ರೂ ಹಳೆ ಎಪಿಸೋಡ್ಸ್ ಮಿಸ್ ಆಗಿದ್ದರೆ ಹೋಗಿ ಚೆಕ್ಔಟ್ ಮಾಡಿ. ಲೈಟಾಗಿ ಡ್ರಿಸಲ್ ಸ್ಟಾರ್ಟ್ ಆಗಿದೆ. ಆ್ಯಕ್ಚುಲಿ ಸುಂದರ್ ನಗರ್ವರೆಗೂ ಹಿಂಗೆ ಇದೆ ರೋಡು. ಒಂದು 20 ಕಿಲೋಮೀಟರ್ಸ್ ಟು 25 ಕಿಲೋಮೀಟರ್ ಸ್ಟ್ರೆಚ್ಚು. ಬಾಯ್ಸ್ ಮುಂದೆಗಡೆ ಕನ್ನಿದ್ದಂತ ಒಂದು ಜಾಗದಲ್ಲಿ ನಿಲ್ಲಿಸಿದಾರಂತೆ, ಲಂಚ್ಗಾಗಿ ನಿಲ್ಲಿಸಿದಾರಲ್ಲಿ. ನಾನೊಂದು 10 minutes ಹಿಂದೆಗಡೆ ಇದ್ದೀನಿ ಅವ್ರಿಗಷ್ಟೇ. ಮಿನಿಮಮ್ ಇನ್ನೂ 5 hours ಬೇಕು ನಮಗೆ ಚಂಡೀಗಢ ರೀಚ್ ಆಗಲಿಕ್ಕೆ. ದಾರಿ ಸಾಗೋಷ್ಟು ಇದೆ, ಆದರೆ ಮೆಮರಿ ಕಾರ್ಡಲ್ಲಿ ಸ್ಪೇಸ್ ಇಲ್ಲ. ಸೊ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ಡೇ 14 ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏನಪ್ಪ ಇದು ಬುಕ್ ತೋರಿಸ್ತಿದ್ದಾನೆ ಸಡನ್ನಾಗಿ ಅಂತ ಅಂದ್ಕೋಬೇಡಿ.
ಚಂಡೀಗಢ ಬಂದಮೇಲೆ ಒಂದು ದಿನ ಫುಲ್ಲು ರೂಮಲ್ಲಿ ಕೂತ್ಕೊಂಡು ತಿಂದಿದ್ದೀವಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ. ಡೇ 15 ಮುಗೀತು ಇಲ್ಲಿಗೆ. ಡೇ 16 ಇವತ್ತು ನಾವು ಗತಿ ಟ್ರಾನ್ಸ್ಪೋರ್ಟ್ಗೆ ಹೋಗಿ ನಮ್ಮ ವೆಹಿಕಲ್ಸ್ನೆಲ್ಲ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ ಇಲ್ಲಿಂದ. ಶೋ ಬಾಯ್ಸ್, ಗಾಡಿಗಳೆಲ್ಲ ಬಂದಿದೆ ಗತಿಗೆ ಇವಾಗ. ಗತಿ KW ಚಂಡೀಗಢ. ಸೊ ರೆಡಿಯಾಗಿದೆ ಪ್ಯಾಕಿಂಗ್ ಮಾಡ್ಲಿಕ್ಕೆ. ಮತ್ತೆ ಮಳೆ ಹೆಂಗಿದೆಯಪ್ಪ ಚಂಡೀಗಢಲ್ಲಿ? ಮಳೆಯಲ್ಲಿ ಜೊತೆಯಲ್ಲಿ ಮಲ್ಕೋಬೇಡಿ ಮನೆಯಲ್ಲಿ. ಮಲ್ಗೆ ಸಾಕಾಯ್ತು ಗುರು, ಒಂದು ದಿವಸದಿಂದ ಕಷ್ಟ ಆಯಿತು. ಸೊ ಬೈಕ್ ಎಲ್ಲ ಪ್ಯಾಕ್ ಆಗ್ತಾ ಇದೆ. 4 ಬೈಕ್ ಚಂಡೀಗಢ ಟು ಬ್ಯಾಂಗ್ಳೂರ್. ಎಷ್ಟು 4-5 ಡೇಸ್ ಬೇಕಾಗುತ್ತಾ? 4-5 ಡೇಸಾ ವಿನಾಯಕ್ ಜಿ? ಫಸ್ಟು ನಮ್ಮ ಕಿಶೋರ್ ಅವರ ಬೈಕ್ ಪ್ಯಾಕ್ ಆಗ್ತಾರೆ. ಟೈಮ್ ಲ್ಯಾಪ್ಸ್ ಇದ್ದರು ಹೇಳ್ತಿದ್ದಾರೆ. ಟೈಮ್ ಲ್ಯಾಪ್ಸ್ ಸಂಜೆ 4 ಗಂಟೆ ತನಕ ಆಗುತ್ತೆ. ಹಂಗೆ ಕಾಣಿಸ್ತಿದೆ ಒಬ್ಬನೇ ಪ್ಯಾಕ್ ಮಾಡ್ತಿರೋದ್ರಿಂದ. ಬೆಂಗಳೂರಲ್ಲಿ 2 ಜನ ಮಾಡಿದ್ರು ಪ್ಯಾಕಿಂಗು. 3 ಅವರ್ ಹಿಡೀತು ಆಲ್ಮೋಸ್ಟು. ಇಲ್ಲಿ ಒಂದೇ ಪ್ರಜೆ ಇದೆ ಮಾಡಲಿಕ್ಕೆ. ಫುಲ್ ಏನು ಬಿಡಿದಿದ್ದು ನೋಡಿ. ಸೊ ಏನದು ಮಳೆಯಲ್ಲಿ ಜೊತೆಯಲ್ಲಿ ಮಲ್ಕೋಬೇಡಿ ಮನೆಯಲ್ಲಿ. Camera shy persons. Your ringtone क्या है? Hello. ಇದು ಏನೋ ಟಿ-ಶರ್ಟ್ ಹಾಕೊಂಡಿದ್ದಾನೆ. ವೇರ್ ನಮಗೂ ಗೊತ್ತಿಲ್ಲ ಇನ್ನು ಎಲ್ಲಿಂದ. ಇದೇ ಆಯ್ತು ಕತೆ. ಏನು ಜೋಕ್ ಮಾಡಮ್ಮ? ಅವನಿಗೆ ಬರ್ತಿಲ್ಲ ಇವಾಗ ಜೋಕು, ಟೆನ್ಷನ್ ಆಗ್ಬಿಟ್ಟಿದ್ದಾನೆ. ಸ್ಟ್ಯಾಂಡ್-ಅಪ್ ಕಾಮಿಡಿ, ಸಿಟ್ ಡೌನ್ ಕಾಮಿಡಿ ಮಾಡು. ಲೈಫೇ ಕಾಮಿಡಿ ಅಂತ ಗೊತ್ತಾ? ಇವತ್ತು ನಮ್ಮ ಟ್ರಿಪ್ಪು ಕಂಪ್ಲೀಟ್ ಆಯಿತು. ಸೊ ಬೈಕ್ನ ಪಾರ್ಸಲ್ ಮಾಡ್ತಾ ಇದ್ದೀವಿ ಚಂಡೀಗಢ. ಸೊ ಒಂದು ವಿಶಿಂಗ್ ಬರೋಣ ಅಂತ. दिखा देता हूँ फोटो पीछे दिखा देता हूँ. महिंद्रा put 4 people, right? ಇಂಕು ಖಾಲಿ ಆಗಿದೆ, ದಯವಿಟ್ಟು ಕ್ಷಮಿಸಿ. ಅಡಚಣೆಗಾಗಿ I'll have to keep on your Rhinox. Is that okay? ಇಡು ಮೇಡಮ್. ಬಾಯ್. ಕ್ಯಾಬ್ ಬುಕ್ ಮಾಡಿಕೊಂಡು ಚಂಡೀಗಢ ಏರ್ಪೋರ್ಟಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿಂದ ನಾವು ನಮ್ಮ ನಾಡು ಕರುನಾಡು ಕಡೆಗೆ ಹೊರಡ್ತಾ ಇದ್ದೀವಿ. Okay folks, bye. Thank you for watching. I can't say see you in next episode because this is gonna be last episode from Ladakh Bike Ride. And this is Kishore signing off from Bangalore.